ನೋಡಿ, ನಾನು ಮಾತಾಡೋದಕ್ಕೆ ಚೀಫ್ ಮಿನಿಸ್ಟರ್ ನಾವೇನಾದ್ರು ಬಹಳ ರಭಸವಾಗಿ ನಮ್ಮ ಅಧಿಕಾರ ಚಲಾಯಿಸಿದ್ರೆ ಶಿವಕುಮಾರ್ಗೆ ಉಸಿರೆ ನಿಂತೋಯ್ತದೆ ಅಂತ ಹೇಳಿ ಮಾತಾಡ್ತಾ ಇದ್ದೆ. ಸೊ ನಮಗೂ ಬಹಳ ಭಯ ಆಗ್ತಾ ಇದೆ. ಒಬ್ಬ ನಮ್ಮ ಡಿಸ್ಟ್ರಿಕ್ಟ್ ಮಿನಿಸ್ಟರ್ ನೀವು ಯಾರು ಗಣಿಸಿರಲಿಲ್ಲ ಅಂತ ಹೇಳ್ತಾ ಇದ್ದೆ. ನಾವು ಗಣಿಸಲ್ಲ, ಅವರೊಬ್ಬರೇ ಗಣಿಸ. ನಮ್ಮ ಅಂತ ನಾನು ಹೇಳಿದಿಲ್ಲ, ನನಗೆ ಬಂದ ಮಾಹಿತಿ ಅವರ ಯಾರ ಮಂತ್ರಿಗಳ ಸಂಬಂಧ ಅಂತ ಹೇಳ್ತಾ ಇದೆ. ಬಟ್ ನನಗೆ ಬಂದ ಮಾಹಿತಿ ಪ್ರಕಾರ, ನನಗೆ ಬಂದ ಇನ್ಫಾರ್ಮೇಶನ್, ಐ ಮೇ ಬಿ ರೈಟ್, ಐ ಮೇ ಬಿ ರಾಂಗ್, ಒಂದೇ ತಾಲೂಕಿನಲ್ಲಿ ಮೂರು ಜನ ಸೆಲೆಕ್ಟ್ ಆಗಿದ್ದಾರೆ. ಪಾಪ ಅವರೆಲ್ಲ ಆಸ್ತಿಗಳನ್ನ ಮಾರ್ಕೊಂಡಿದ್ದಾರೆ, ಆಸ್ತಿ ಮಾರ್ಕೊಂಡು ತಿಳ್ಕೊಂಡು. ಅದು ಈ ಊರಿಗೆ ಗೊತ್ತಿರೋಂಥ ವಿಚಾರ. ಇನ್ನು ನಾನೇನು ಅದನ್ನ ಬಿಡಿಸಿ ಹೇಳಬೇಕಾದಿಲ್ಲ, ನಾನೇನು ನೋಟಿಸ್ ತಗೋಬೇಕಾದಿಲ್ಲ, ನಾನೇನು ಮಾಹಿತಿನೂ ಕೂಡ ಕೊಡಬೇಕಾದಿಲ್ಲ. ಈಗ ನೀವೇ ಏನೇನು ಟಿ ವಿಲಿ ತೋರಿಸ್ತಾ ಇದ್ರಿ ಅದನ್ನೆಲ್ಲ ಕಂಪ್ಲೀಟು. ನನಗೆ ಫೋನ್ಗಳು ಬರ್ತಾ ಇದೆ, ಒಬ್ಬರು ಸೆಲೆಕ್ಟ್ ಆಗಿದ್ದವ್ರು ತಂದೆಗೆ ಈ ಥರ ಆಗೋಯ್ತು ಅಂತ. ಪಾಪ ಈಸ್ ಬೀನ್ ಹೆಲ್ತ್ ಭಾಳ ಅಪ್ಸೆಟ್ ಆಗಿ ಈಸ್ ಬೆಂಡ್ರೀಡ್ ಅನ್ನೋದು. ಇನ್ನು ಪಾಪ ಇನ್ಫ್ಲುಯೆನ್ಸ್ ಇತ್ತು, ಒಬ್ರಿಗೆ ಫೋನ್ ಮಾಡಿ ಇನ್ಸ್ಪೆಕ್ಟ್ರು ಯಾರ ಪೊಲೀಸ್ ಸಿ ಓ ಡಿ ಆಫೀಸರ್ಸ್ ಫೋನ್ ಮಾಡಿತು. ಮಂತ್ರಿಗಳು, ಹೋಮ್ ಮಿನಿಸ್ಟ್ರು, ಯಾರೋ ನನಗೆ ಗೊತ್ತಿಲ್ಲ, ಬಿಡಿಸಿದ್ದಾರೆ, ಬರ್ತಾರೆ, ಎನ್ಕ್ವೈರಿ ಮಾಡಿದ್ರು. ಹೀಗೆ ಮೂರು ಜನ ಒಂದೇ ತಾಲೂಕಿನಲ್ಲಿ ಈ ರೀತಿ ಸಲಕ್ಷನ್ ಆಗಿದೆ ಅಂತ ನಮಗೆ ಮಾಹಿತಿ ಬರ್ತಾ ಇದೆ. ಈಗ ನಾನೇನು ಮಾತಾಡೋದಿಲ್ಲ. ಫಸ್ಟ್ ಪೊಲೀಸ್ ಅವರು, ಸಿ ಓ ಡಿ ಅವರು ಎಷ್ಟು ಪ್ರಾಮಾಣಿಕತೆಯಿಂದ ಮಾಡ್ತಾರೆ ಅನ್ನೋದು ಇದು ಮುಖ್ಯ. ಯಾಕೆಂದರೆ ನಾನು ಯಾಕೆ ವಾದ ಮಾಡ್ತಾ ಇದ್ದು ಅಂತಂದರೆ, ಫಸ್ಟು ನಮ್ಮ ತನಿಖೆ ಮುಗಿಸ್ಬಿಟ್ಟು ಆಮೇಲೆ ನೀವು ಇದ್ರ ಬಗ್ಗೆ ಮಾತಾಡಿ ಅಂತ ಹೇಳಿ. ತನಿಖೆ ಮಾಡೋಕ್ಕಿಂತ ಮುಂಚಿತವಾಗಿ ಎಷ್ಟೆಷ್ಟು ಜನ ಯಾರ್ಯಾರು ಸೇರಿದ್ದಾರೆ, ಯಾರ್ಯಾರು ಬೆಂಬಲವಾಗಿ ನಿಂತಿದ್ದಾರೆ ಅಂತ ಹೇಳೋಕ್ಕಿಂತ ಮುಂಚಿತವಾಗಿ ಅವರು ಎಕ್ಸಾಮ್ನ ಕ್ಯಾನ್ಸಲ್ ಮಾಡ್ತಾರೆ. ಸಿ, ಎಕ್ಸಾಮ್ ಕ್ಯಾನ್ಸಲ್ ಮಾಡಬೇಕಾದ್ರೆ, ಯಾಕೆಂದರೆ ದೇ ಆರ್ ಲೀಡಿಂಗ್ ಫಾರ್ ಎ ಲಿಟಿಗೇಷನ್. ಗೌರ್ಮೆಂಟ್ ಈಸ್ ಲೀಡಿಂಗ್ ಫಾರ್ ಎ ಲಿಟಿಗೇಷನ್. ಯಾವುದೇ ನಾಳೆ ಬೆಳಿಗ್ಗೆ ಹುಡುಗರು ಹೋಗಿ ಹೋಗ್ತಾರೆ, ಯಾವ ಬೇಸಿಸ್ ಮೇಲೆ ನೀವು ಕ್ಯಾನ್ಸಲ್ ಮಾಡಿದ್ರಿ, ಯಾರೋ ಒಬ್ಬರೋ ಇಬ್ಬರೋ ಮಾಡೋ ತಪ್ಪಿಗೆ ನಮ್ಗೆ ಯಾಕೆ ತೊಂದರೆ ಆಗಬೇಕು ಅಂತ ನ್ಯಾಚುರಲ್ ಕೇಳೋಷ್ಟು ಇರ್ತದೆ. ಆಮೇಲೆ ಡಿ ಜಿನೇ ನೇರವಾಗಿ ಹೇಳಿದ್ದಾರೆ, ಹೋಮ್ ಮಿನಿಸ್ಟರ್ ಹೇಳಿದ್ದಾರೆ, ಅನ್ಯಾಯ ಬಿಡೋದಿಲ್ಲ ನಾವು ಪಾಪ ಪ್ರಾಮಾಣಿಕರಿಗೆ ಅಂತ ಅವ್ರು ಹೇಳಿದ್ದಾರೆ. ಡಿ ಜಿ ಬೀಯಿಂಗ್ ಎ ಹೆಡ್ ಆಫ್ ಎ ಡಿಪಾರ್ಟ್ಮೆಂಟ್ ಹಿಮ್ಸೆಲ್ಫ್ ಹ್ಯಾಸ್ ಸೆಟ್ ದಟ್ ಪ್ರೆಸ್ ಕಾನ್ಫರೆನ್ಸ್ ಮಾಡಿ ಹೇಳಿದ್ದಾರೆ. ಹಂಗಾದ್ರೆ ಡಿ ಜಿ ಒಂದು ಹೇಳೋದು, ಹೋಮ್ ಮಿನಿಸ್ಟರ್ ಒಂದು ಹೇಳೋದು, ತಿರ್ಗಾ ಹೋಮ್ ಮಿನಿಸ್ಟರ್ ಪಕ್ಕ ಡಿ ಜಿ ಕೂತ್ಕೊಳ್ಳೋದು, ಇವೆಲ್ಲ ಅಡ್ಮಿನಿಸ್ಟ್ರೇಷನ್ ಆಯಿತು. ಆಮೇಲೆ ಫೋನ್ ಮಾಡಿಬಿಟ್ಟು ನಾನು ಫೋನ್ ಮಾಡಿದೆ, ಇನ್ನೊಬ್ಬ ಫೋನ್ ಮಾಡಿದೆ ಅಂತ ಬಿಟ್ಟು ಕಳಿಸೋದು. ಈಗ ನಿಮಗೇನೋ ಮಾಹಿತಿ ಬಂದಿದೆ, ನೀವು ಆಗ್ತಾ ಇದ್ದೀರಿ, ಕೊಡಲಿ ನೋಟಿಸ್. ನಿಮಗೆ ನಿಮಗೇನು ಮಾಹಿತಿ ಬಂತು ಅಂತ, ನನಗೆ ಸಿಕ್ಕಿರೋ ನೋಟಿಸ್ ಪ್ರಕಾರ ಆ ನೋಟಿಸಲ್ಲಿ ಹೆಸರು ಇದೆ. ಅವ್ರು ಏನು ಇನ್ವೆಸ್ಟಿಗೇಷನ್ ಮಾಡೋದು, ಅವ್ರ ಪಾಸ್ಶೀಟು ವರ್ಕ್ ಆಯ್ತಾ, ಏನಾಯಿತು, ಅವರ ಆಸ್ತಿ ಪಾಸ್ತಿಗಳೇನು, ದುಡ್ಡು ಏನಾದ್ರು ಮಾಡಿದ್ರೆ, ಇನ್ನು ಫರ್ದರ್ ಏನಾದ್ರು ಹೋಗಿ ಇಡೀ ಊರಲ್ಲಿ ಏನಾದ್ರು ಇನ್ವೆಸ್ಟಿಗೇಷನ್ ನಡೀತಾ. ಯಾವ ಸಿ ಓ ಡಿ ಅಧಿಕಾರಿಗಳು ಊರಿಗೆ ಹೋಗಿಲ್ಲ, ಅವ್ರ ಊರುಗಳಿಗೆ ಹೋಗಿಲ್ಲ. ನೀವು ಪ್ರತಿಯೊಂದು ಹುಡುಗ ಯಾರ್ಯಾರು ಇಂಥದಕ್ಕೆ ಸೇರಿದ್ದಾರೆ ಅವ್ರ ಊರುಗಳಿಗೆ ಹೋದ್ರೆ ಅವರು ಎಷ್ಟು ದುಡ್ಡು ಕಲೆಕ್ಟ್ ಮಾಡಿದ್ದಾರೆ, ಎಷ್ಟು ಸಾಲ ಇಸ್ಕೊಂಡಿದ್ದಾರೆ, ಎಷ್ಟು ಸೋಲ ಇಸ್ಕೊಂಡಿದ್ದಾರೆ ಅಂತ ಹೇಳಿ ಸಿ ಓ ಡಿಗಳು ಮಾಡಿದ್ರೆ ಗೊತ್ತಾಗ್ತದೆ. ಸೊ ಯಾರ ಮನೆಗೆ ಹೋಗಿದ್ರು ಸಿ ಓ ಡಿ ಅವರು, ಯಾರ ಮನೆಗೆ ಹೋಗಿದ್ರು ಸಿ ಓ ಡಿ ಅವರು ಅಂತ ಹೋಗಿ ಕೇಳಿದ್ರು, ಊರಲ್ಲೆಲ್ಲ ಗೊತ್ತಾಗ್ತದೆ ಕೇಳಿದ್ರೆ. ಈಗ ಪ್ರಭಾವಿಗಳು ಮುಚ್ಚಲಿಕ್ಕೆ ಪ್ರಯತ್ನ ಮಾಡ್ತಾ ಇರ್ಬೋದು, ಆದರೆ ಎಲ್ಲ ಒಂದು ಹ್ಯಾಂಗಲಲ್ಲಿ ಈ ಕಳ್ತನನ ಸುಳ್ಳ ಮುಚ್ಚಕ್ಕಾಗಲ್ವಲ್ಲ, ದಟ್ ಈಸ್ ವಾಟ್ ವಿ ಬಿಲೀವ್. ಸೊ ಅದಕ್ಕೆ ನೋಡೋಣ ಸರ್ಕಾರ ಏನು ಮಾಡ್ತಾರೆ ಅಂತೇಳಿ, ಯಾರ್ಯಾರು ರಕ್ಷಣೆ ಮಾಡ್ತಾರೆ, ಏನೇನು ಮಾಡ್ತಾರೆ ಅಂತ. ಚೀಫ್ ಮಿನಿಸ್ಟರ್ಗೆ ನಿಜವಾಗ್ಲೂ ಬದ್ಧತೆ ಇದ್ರೆ, ನಿಮಗೆ ಬದ್ಧತೆ ಇದ್ರೆ, ಯಾರದೇ ಆಗಲಿ ನಿರ್ದಾಕ್ಷಿಣ್ಯವಾಗಿ ಕ್ರಮ ಕೈಗೊಳ್ತೀನಿ ಅಂದರೆ, ಯಾರೇ ಆಗಿರಲಿ, ನಿಮ್ಮ ಮಂತ್ರಿ ಆಗಿರಲಿ, ಮಂತ್ರಿ ಬೆಂಬಲಿಗರಾಗಲಿ, ಮಂತ್ರಿ ನಂಟರಾಗಿರಲಿ, ಕಾಂಗ್ರೆಸ್ಸಿಗರಾಗಲಿ, ಜನತಾದಳದವರಾಗಲಿ, ಬಿಜೆಪಿಯವರಾಗಲಿ, ಯಾರೇ ಆಗಲಿ, ಈ ಫಸ್ಟು ಕ್ರಮವನ್ನು ಕೈಗೊಳ್ಳುವಂಥ ಕೆಲಸ. ಯು ಶುಡ್ ಆಸ್ಕ್
ಜೀವಿತ ಇನ್ವಾಲ್ವ್ ಆಗಿದ್ದಾನೆ ಅಂತ ಹೇಳಲಿಕ್ಕೆ ನಾನು ತಯಾರಿ. ನೀವು ಎನ್ಕ್ವೈರಿ ಮಾಡಬೇಕು, ಈ ಹೋಮ್ ಮಿನಿಸ್ಟರ್ ಆಗಿದ್ದು ನಿರ್ದಾಕ್ಷಿಣ್ಯವಾಗಿ ನೀವು ಕ್ರಮ ಕೈಗೊಳ್ಬೇಕು. ವೈ ದೇ ಇನ್ಫ್ಲೂಯನ್ಸ್ಡ್, ಹೂ ಮೇಡ್ ದೆಮ್, ಯಾರು ಕಾಲ್ ಮಾಡಿದ್ರು, ಯಾರವರು, ಯಾರಿಂದ ಇರಿತ್ತು, ಯಾರಿಂದ ಓಡಾಡ್ತಾ ಇರೋ ಹುಡುಗರುಗಳು, ಯಾರ್ಯಾರ ಕನೆಕ್ಷನ್ ಇತ್ತು, ಎಷ್ಟು ಫೋನ್ ನಂಬರ್ಸ್ ಆಗಿತ್ತು, ಎಲ್ಲಿ ದುಡ್ಡು ತಂದ್ಕೊಟ್ಟಿದ್ದಾರೆ, ಏ ನಮ್ಮ ಹಳ್ಳಿಗಳಲ್ಲಿ ಗೊತ್ತಾಗಲ್ವಾ ಪಾಪ, ಅವರೆಲ್ಲ ದುಡ್ಡುಗಳು ಆಸ್ತಿಗಳೆಲ್ಲ ಮಾರಿದ್ದಾರೆ, ನನಗೆ ಗೊತ್ತಿದೆ. ಐ ಡೋಂಟ್ ವಾಂಟ್ ಟು ಟೆಲ್ ಯಾರು ಏನೇನು ಅಂತ, ನಮಗೂ ಪರಿಚಯ ಇರೋರೇನೆ. ಸೊ ನೋಡೋಣ ಅವ್ರು ಏನು ಸರ್ಕಾರ ಏನು ಮುಚ್ಚದೆ ಅಂತ ನೋಡೋಣ. ನಾನು ಮಾತಾಡ್ತೀನಿ.